हेलो एव्रिवन वीडियो नानु गार्डन यूज एरडु मेन केमिकल फर्टिलाइजर एन पी के मत डी ए पी बगे इनफॉर्मेशन कोट्टिदीनि हागेने ई केमिकल याव रीति उपयोगिसोदु एष्टु क्वांटिटी नल्लि यूज माडोदु हागे ई केमिकल फर्टिलाइजर्स ना गिडगळिगे हाकोद्रिंद ಯಾವುದೆಲ್ಲ ಚೇಂಜಸ್ ಆಗುತ್ತೆ ಅನ್ನೋ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಶನ್ನ ನಾನು ನಿಮಗೆ ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಫಸ್ಟ್ ನಾನು ಎನ್ ಪಿ ಕೆ ಬಗ್ಗೆ ತಿಳಿಸ್ತಿದ್ದೀನಿ. ತುಂಬ ಜನರಿಗೆ ಎನ್ ಪಿ ಕೆ ಅಂದರೆ ಏನು ಅಂತಲೇ ಗೊತ್ತಿರಲ್ಲ, ಹಾಗೆ ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತಲೂ ಗೊತ್ತಿರಲ್ಲ. ಬಟ್ ಈ ಎನ್ ಪಿ ಕೆ ಅಂದರೆ ಏನು? ಎನ್ ಅಂದರೆ ನೈಟ್ರೋಜನ್, ಪಿ ಅಂದರೆ ಫಾಸ್ಫರಸ್, ಕೆ ಅಂದರೆ ಪೊಟ್ಯಾಷಿಯಂ. ಈ ಮೂರು ಪ್ಲ್ಯಾಂಟ್ಸ್ಗೆ ಬೇಕಾಗಿರೋ ಮೇಜರ್ ಮೈಕ್ರೋನ್ಯೂಟ್ರಿಯೆಂಟ್ಸ್. ಎನ್ ಪಿ ಕೆ ಯೂಸ್ ಮಾಡೋದ್ರಿಂದ ಗಿಡಗಳಿಗೆ ಬೇಕಾಗಿರೋ ಮೈಕ್ರೋನ್ಯೂಟ್ರಿಯೆಂಟ್ ಸಿಗುತ್ತೆ. ಮಾರ್ಕೆಟಲ್ಲಿ ತುಂಬ ಕಲರ್ಸ್ ಅವೈಲಬಲ್ ಇದೆ. ಪಿಂಕ್, ರೆಡ್, ಆರೆಂಜ್, ಯೆಲ್ಲೋ, ಕ್ರೀಮ್ ಮತ್ತು ವೈಟ್ ಕಲರ್ನಲ್ಲೂ ಕೂಡ ಇದು ಸಿಗುತ್ತೆ. ಹಾಗೆ ಇದು ತುಂಬ ವೆರೈಟೀಸ್ನಲ್ಲಿ ಸಿಗುತ್ತೆ. ಎನ್ ಪಿ ಕೆ 17, 17, 17, ಎನ್ ಪಿ ಕೆ 19, 19, 19, ಹಾಗೆ ತುಂಬ ಸಾಕಷ್ಟು ವೇರಿಯೇಷನ್ಸ್ನಲ್ಲಿ ಇದನ್ನು ಮಾಡಿರ್ತಾರೆ. ಅಂದರೆ ಒಂದೊಂದು ಕೂಡ ಒಂದೊಂದು ಗಿಡಗಳ ಗ್ರೋತಿಗೆ, ಹಾಗೆ ಒಂದೊಂದು ಫ್ಲವರ್ಸಿಗೆ, ಒಂದು ರೂಟ್ಸಿಗೆ ಆ ರೀತಿ ಹೆಲ್ಪ್ ಮಾಡುತ್ತೆ. ಸೊ ಇವೆಲ್ಲ ಯಾವ ರೀತಿ ನಮ್ಮ ಗಿಡಗಳಿಗೆ ಹೆಲ್ಪ್ ಮಾಡುತ್ತೆ ಅಂದರೆ ನೈಟ್ರೋಜನ್, ನೈಟ್ರೋಜನ್ ಗಿಡಗಳ ಗ್ರೀನರಿ, ಹಾಗೆ ಸ್ಟಾರ್ಟಿಂಗ್ ಗ್ರೋತ್. ನಾನು ತುಂಬ ಸೀಡ್ಲಿಂಗ್ಸ್ಗಳಿಗೆ ಇದೆ ನೈಟ್ರೋಜನ್ನ ಯೂಸ್ ಮಾಡ್ತೀನಿ. ಹಾಗೆ ಫಾಸ್ಫರಸ್ ರೂಟ್ಸ್ಗೆ ಮತ್ತು ಬ್ರ್ಯಾಂಚಸ್ಗೆ, ಸೀಡ್ ಫಾರ್ಮೇಷನ್ಗೆ, ಹಾಗೆ ಫ್ರೂಟಿಂಗಿಗೆ ಹೆಲ್ಪ್ ಮಾಡುತ್ತೆ. ಬಟ್ ಇದನ್ನು ತರಕಾರಿ ಮತ್ತು ಹಣ್ಣುಗಳಿಗೆ ಹಾಕೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕಂದರೆ ಮನೇಲಿ ನಾವು ಯಾವುದೇ ಒಂದು ವೆಜಿಟೇಬಲ್ಸ್ನ ಗ್ರೋ ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಆರ್ಗ್ಯಾನಿಕ್ ಆಗಿ ಗ್ರೋ ಮಾಡೋದು ನಮ್ಮ ಮೇನ್ ಇಂಟೆನ್ಷನ್ ಆಗಿರುತ್ತೆ. ಹಾಗೆ ಪೊಟ್ಯಾಷಿಯಂ, ಪೊಟ್ಯಾಷಿಯಮ್ಮು ಒಂದು ಫೋಟೋಸಿಂಥಸಿಸ್ನ ಇಂಪ್ರೂವ್ ಮಾಡುತ್ತೆ. ಹಾಗೆ ಫ್ಲವರಿಂಗ್ ಸೈಜ್, ಹೂವಿನ ಒಂದು ಏನು ಸೈಜ್ ಇದೆಯೋ ಅದನ್ನು ಕೂಡ ದೊಡ್ಡದಾಗಿ ಮಾಡುತ್ತೆ. ಪ್ಲ್ಯಾಂಟ್ ಫುಡ್ನ ಸ್ಟೋರ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊತೀರಾ, ಯಾವುದು ಯೂಸ್ ಮಾಡೋದು ಗಿಡಗಳಿಗೆ, ಎನ್ ಪಿ ಕೆ 19, 19, 19 ಅಥವಾ ಎನ್ ಪಿ ಕೆ 20, 20, 20 ಯೂಸ್ ಮಾಡೋದು ಅಂತ. ಬಟ್ ನೀವು ಯಾವುದಾದ್ರೂ ಒಂದು ಹೊಸ ಪ್ಲ್ಯಾಂಟ್ ಇದೆ ಅಥವಾ ಒಂದು ಸೀಡ್ಲಿಂಗ್ಸ್ನ ಗ್ರೋ ಮಾಡ್ತಿದ್ದೀರಾ ಅಥವಾ ಒಂದು ಚಿಕ್ಕ ಪ್ಲ್ಯಾಂಟ್ ಇದೆ ಅಂದರೆ ಅದಕ್ಕೆ ನೀವು ಎನ್ ಪಿ ಕೆ 10, 10, 10 ಯೂಸ್ ಮಾಡ್ಬೋದು. ಈ 10, 10, 10 ಪ್ರತಿಯೊಂದು ಗಿಡದ ಒಂದು ಗ್ರೋತ್ ಇರ್ಬೋದು, ಫ್ಲವರಿಂಗ್, ಹಾಗೆ ಒಂದು ಗಿಡದ ಬ್ರ್ಯಾಂಚಸ್ ಮತ್ತು ಗ್ರೀನರಿನಲ್ಲಿ ಸಾಕಷ್ಟು ಹೆಲ್ಪ್ ಮಾಡುತ್ತೆ. ಹಾಗೆ ದೊಡ್ಡ ದೊಡ್ಡ ಗಿಡಗಳಿದ್ದರೆ ಅದಕ್ಕೆ ಎನ್ ಪಿ ಕೆ 0, 50 to 34 ಕೊಡಿ. ಸೊ ಇದರಲ್ಲಿ ಏನಿರುತ್ತೆ ಅಂದರೆ ನೈಟ್ರೋಜನ್ 0 ಇರುತ್ತೆ. ಸೊ ನೈಟ್ರೋಜನ್ ಅಂಶ ಏನಂದರೆ ಗಿಡಗಳಿಗೆ ಗ್ರೀನರಿನ ಪ್ರೊವೈಡ್ ಮಾಡೋದು. ಸೊ ಆಲ್ರೆಡಿ ನಮ್ಮ ಹತ್ರ ದೊಡ್ಡ ಗಿಡ ಇದೆ ಅಂದಮೇಲೆ ಅದರಲ್ಲಿ ನಮಗೆ ಬೇಕಾಗಿರೋದು ಫ್ರೂಟ್ಸ್ ಮತ್ತು ಒಳ್ಳೊಳ್ಳೆ ಬ್ರ್ಯಾಂಚಸ್ ಬಂದು ಹೊಸ ಹೊಸ ಹೂ ಬಿಡಬೇಕು ಅಂತ. ಸೊ ನೀವು ಅದಕ್ಕೆ 50 to 34 ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಅಂಶ ಇರುತ್ತೆ. ನೀವು ಇದನ್ನು ಕೊಡೋದ್ರಿಂದ ಒಳ್ಳೆ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ನ ನೀವು ತೊಗೋಬೋದು. ಎನ್ ಪಿ ಕೆನ ಹೇಗೆ ಯೂಸ್ ಮಾಡಬೇಕು? 1 ಲೀಟರ್ ನೀರಿಗೆ 1 teaspoon ಎನ್ ಪಿ ಕೆನ ಮಿಕ್ಸ್ ಮಾಡಿ ನೀವು ಇದನ್ನು ಸಾಯಿಲಿಗೆ ಹಾಕ್ಬೋದು. ಬಟ್ ಸಾಯಿಲ್ಗೆ ಹಾಕೋದ್ರಿಂದ ಮಣ್ಣಲ್ಲಿರುವಂತಹ ಫರ್ಟಿಲಿಟಿ ಕಮ್ಮಿ ಆಗುತ್ತೆ. ನೀವು ಹಾಕಿರೋ ವರ್ಮಿ ಕಾಂಪೋಸ್ಟ್, ಯಾವುದೇ ಒಂದು ಕಾಂಪೋಸ್ಟಿನ ಒಂದು ಫಲವತ್ತತೆ ಕಡಿಮೆ ಆಗುತ್ತೆ. ಅದ್ರ ಬದಲು ನೀವು ಇದನ್ನು ಎಲೆಗಳಿಗೆ ಸ್ಪ್ರೇ ಮಾಡೋದ್ರಿಂದ ಬೇಗನೆ ಅಬ್ಸರ್ವ್ ಆಗುತ್ತೆ ಯಾವುದೇ ಒಂದು ಫರ್ಟಿಲೈಸರ್. ಹಾಗಾಗಿ ನೀವು 1/2 ಲೀಟರ್ ಒಂದು ಸ್ಪ್ರೇಯರ್ ಬಾಟಲ್ ಇದ್ದರೆ ಇದಕ್ಕೆ 1-3-4 ಚಿಟಿಕೆಯಷ್ಟು ಎನ್ ಪಿ ಕೆನ ಹಾಕಿ ಮಿಕ್ಸ್ ಮಾಡಿ. ಇದು ಬೇಗನೆ ಮಿಕ್ಸ್ ಆಗುತ್ತೆ, ಯಾಕಂದರೆ ಇದೊಂದು ಸಾಲ್ಟ್ ಫಾರ್ಮಲ್ಲಿ, ಉಪ್ಪಿನ ಫಾರ್ಮಲ್ಲಿ ಇರೋದ್ರಿಂದ ಬೇಗನೆ ಮಿಕ್ಸ್ ಆಗಿ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಎಲೆಗಳು ಬೇಗನೆ ಅಬ್ಸರ್ವ್ ಮಾಡಿ ಹೂವು ಅಂದರೆ ಬೇಗನೆ ಪ್ರಮೋಟ್ ಮಾಡುತ್ತೆ ನಿಮ್ಮ ಗಿಡಗಳನ್ನ. ಹಾಗೆ ಮನೆಯಲ್ಲಿ ರೋಸ್ ಗಿಡ ಅಥವಾ ಮಲ್ಲಿಗೆ ಗಿಡ ಇದ್ದರೆ ಇದಕ್ಕೆ ನೀವು ಎನ್ ಪಿ ಕೆ 0, 0, 50 ಯೂಸ್ ಮಾಡ್ಬೋದು. ಈ 50 ಏನಿದೆ ಅಂದರೆ ಪೊಟ್ಯಾಷಿಯಮ್ ಇದೆ, ಪೊಟ್ಯಾಷಿಯಮ್ ಹೂ ಬರೋಕೆ, ಹಾಗೆಯೇ ಮೊಗ್ಗು, ಅದಕ್ಕೆಲ್ಲ ತುಂಬಾ ಹೆಲ್ಪ್ ಮಾಡಿ ಗಿಡಗಳ ಗ್ರೋತ್ನ ಬೂಸ್ಟ್ ಮಾಡುತ್ತೆ. ಫರ್ಟಿಲೈಸರ್ನ ಯಾವಾಗ ಕೊಡೋದು ಅಂದರೆ ತಿಂಗಳಿಗೆ 1-2 ಸ್ಪ್ರೇ ಮಾಡಿ. ಹಾಗೆ ತುಂಬ ಬಿಸಿಲಿದ್ರೆ ಸಮ್ಮರ್ ಟೈಮಲ್ಲಿ ಸ್ವಲ್ಪ ಲೈಟಾಗಿ ಕೊಡಿ. ಎನ್ ಪಿ ಕೆ ಫರ್ಟಿಲೈಸರ್ನ ನೀವು ಯೂಸ್ ಮಾಡೋದ್ರಿಂದ ಗಿಡದಲ್ಲಿ ಸಾಕಷ್ಟು ಚೇಂಜಸ್ ಆಗುತ್ತೆ. ಯಾಕಂದರೆ ನೀವು ಒಂದು ಗಿಡ ನೆಟ್ಟಿರ್ತೀರ, ಅದರಲ್ಲಿ ಹೂ ಬಿಡ್ತಿಲ್ಲ ಅಥವಾ ಗಿಡ ಬೆಳೀತಾನೇ ಇಲ್ಲ, ತಂದಾಗ ಹೇಗಿತ್ತೋ ಹಾಗೇ ಇದೆ ಅಂದರೆ ನೀವು ಒಂದ್ಸತಿ ಎನ್ ಪಿ ಕೆನ ಯೂಸ್ ಮಾಡಿ ಒಂದು 5-6 ನಿಮಗೆ ಒಂದು ಮೇಜರ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹೂವಿನ ಗಿಡಗಳಿಗೆ ಹಾಕೋದ್ರಿಂದ ಒಂದು ಗಿಡದಲ್ಲಿ ಹೂವೇ ಬರ್ತಿಲ್ಲ ಅಂದರೆ ಆ ಗಿಡದಲ್ಲಿ ಸಾಕಷ್ಟು ಹೂ ಬರುತ್ತೆ. ನೀವು ಕೂಡ ಒಂದ್ಸತಿ ಈ ಎನ್ ಪಿ ಕೆನ ಟ್ರೈ ಮಾಡಿ. ಹಾಗೆ ಇದನ್ನು ಆನ್ಲೈನ್ ಶಾಪಲ್ಲಿ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಕಾಸ್ಟ್ಲಿ ಇರುತ್ತೆ. ನಿಮ್ಮ ನಿಯರ್ ಬೈ ಅಗ್ರಿಕಲ್ಚರ್ ಶಾಪಲ್ಲಿ ಹೋದರೆ 100 ರೂಪಾಯಿಗೆ KG ಆ ರೀತಿ ವೆರೈಟಿ ವೆರೈಟಿ ಬರುತ್ತೆ. ಹಾಗೆ ತುಂಬ ಬ್ರ್ಯಾಂಡ್ಸಲ್ಲಿ ಕೂಡ ಅವೈಲೇಬಲ್ ಇದೆ. ಇದಿಷ್ಟು ಎನ್ ಪಿ ಕೆ ಬಗ್ಗೆ ಆಗಿತ್ತು. ನೆಕ್ಸ್ಟ್ ನಾನು ಡಿ ಎ ಪಿ ಬಗ್ಗೆ ತಿಳಿಸ್ತೀನಿ. ಹಾಗೆ ಕೊನೆಯಲ್ಲಿ ಎನ್ ಪಿ ಕೆನ ಅಥವಾ ಡಿ ಎ ಪಿನ ಎರಡರಲ್ಲಿ ಯಾವುದು ಬೆಸ್ಟ್ ಅಂತಲೂ ಕೂಡ ಹೇಳ್ತೀನಿ.
ಈಗ ಡಿ ಎ ಪಿ ಬಗ್ಗೆ ಶುರು ಮಾಡೋಣ. ಡಿ ಎ ಪಿ ಡೈ ಅಮೋನಿಯಾ ಫಾಸ್ಪೇಟ್ ಅಂತಾರೆ. ಇದರಲ್ಲಿ ನೈಟ್ರೋಜನ್ ಮತ್ತು ಫಾಸ್ಫರ್ ಇರುತ್ತೆ. ಇದು ತುಂಬಾ ಚೀಪಾಗಿ ಸಿಗುವಂತಹ ಫರ್ಟಿಲೈಸರ್. ಒಂದು ಕೆ ಜಿಗೆ 24-30 ರೂಪಾಯಿ. ಇದರಲ್ಲಿ ನೈಟ್ರೋಜನ್ ಇರೋದ್ರಿಂದ ಗಿಡ ಯಾವಾಗಲೂ ಗ್ರೀನಿಶ್ ಆಗಿ ಇರುತ್ತೆ ಮತ್ತು ಗ್ರೋತ್ನ ಪ್ರಮೋಟ್ ಮಾಡುತ್ತೆ. ಫಾಸ್ಫರಸ್ ರೂಟ್ ಸಿಸ್ಟಮ್ನ ಡೆವಲಪ್ ಮಾಡುತ್ತೆ. ನನ್ನ ಹತ್ರ ಇರೋದು ಬ್ಲ್ಯಾಕ್ ಕಲರ್. ಮಾರ್ಕೆಟಲ್ಲಿ ಡಿಫ್ರೆಂಟ್ ಆದಂತಹ ಕಲರ್ ಸಿಗುತ್ತೆ, ಬಟ್ ಎಲ್ಲ ಸೇಮೇ. ಸ್ವಲ್ಪ ಕೆಮಿಕಲ್ ರಿಯಾಕ್ಷನಿಂದ ಕಲರ್ ಚೇಂಜ್ ಆಗಿರುತ್ತೆ. ನೋಡೋಕೆ ಇದು ಕಾಳಿನ ಥರ ಇರುತ್ತೆ. ನೀರಲ್ಲಿ ಕೂಡ ಡಿಸಾಲ್ವ್ ಮಾಡಿ ಗಿಡಗಳಿಗೆ ಹಾಕ್ಬೋದು, ಅಥವಾ ಪಾಟಿಗೇ ನಾವು ಡೈರೆಕ್ಟಾಗಿ ಹಾಕ್ಬೋದು. ಯಾವುದೇ ಫರ್ಟಿಲೈಸರ್ನ ಗಿಡಗಳಿಗೆ ಡೈರೆಕ್ಟಾಗಿ ಹಾಕ್ತಿದ್ದೀವಿ ಅಂದರೆ ಅದರ ಕಾಂಡದಿಂದ 2-3 ಇಂಚ್ ಆದರೂ ಗ್ಯಾಪಲ್ಲಿ ಹಾಕಬೇಕು. ದೂರದಲ್ಲೊಂದು ಹೋಲ್ ಮಾಡಿ ಅದರೊಳಗಡೆ ಫರ್ಟಿಲೈಸರ್ನ ಹಾಕಿ ಮಣ್ಣು ಮೇಲೆ ಮಣ್ಣು ಮುಚ್ಚಿಬಿಡಿ. ಪಾಟ್ಗಳ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, 5 ಇಂಚಿನ ಪಾಟ್ ಇದೆ ಅಂದರೆ ಅದಕ್ಕೊಂದು 6-7 ಡಿ ಎ ಪಿ ಕಾಳುಗಳನ್ನ ಹಾಕ್ಬೋದು. ಮುಖ್ಯವಾಗಿ ಇದನ್ನು ತಿಂಗಳಿಗೆ 2-3 ಸತಿ ಹಾಕ್ಬೋದು. ಮೇನ್ಲಿ ಗುಲಾಬಿ ಗಿಡಗಳಿಗೆ ಹಾಕಿ, ಇದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ. ಹಾಗೆಯೇ ಇದನ್ನು ದಾಸವಾಳ ಗಿಡಗಳಿಗೆ ಹಾಕೋಕೆ ಹೋಗಬೇಡಿ. ಇದನ್ನು ಹಾಕಿದ್ರೆ ಅದರ ಗ್ರೋತ್ ಸ್ಟಾಪ್ ಆಗಿ ಫ್ಲವರಿಂಗ್ ಕೂಡ ಸ್ಟಾಪ್ ಆಗುತ್ತೆ. ಡಿ ಎ ಪಿ ಕಾಡೆಕ್ಸ್ ಅಂದರೆ ಕಾಂಡನ ದಪ್ಪ ಮಾಡುತ್ತೆ. ಮೇಯ್ನಾಗಿ ಇದನ್ನು ಅಡೇನಿಯಂ ಮತ್ತು ಬೋನ್ಸೈಗೆ ಯೂಸ್ ಮಾಡ್ತಾರೆ. ಇದನ್ನು ಹಾಕೋದ್ರಿಂದ ಕಾಂಡಗಳು ತುಂಬಾ ದಪ್ಪ ಆಗಿ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ. ಮತ್ತು ಬಲ್ಬ್ಸ್ ಪ್ಲ್ಯಾಂಟ್ ಅಂದರೆ ಗೆಡ್ಡೆ ಇರುತ್ತಲ್ಲ ಆ ಗಿಡಗಳು, ಲೈಕ್ ಬೆಟ್ಟದಾವರೆ, ರೈನ್ ಲಿಲ್ಲಿ, ಗ್ಲಾಡಿಯೋಲಸ್ ಮತ್ತು ಸುಗಂಧರಾಜ, ಈ ಗಿಡಗಳಿಗೆ ಹಾಕೋದ್ರಿಂದ ಗೆಡ್ಡೆಗಳು ತುಂಬ ದಪ್ಪ ದಪ್ಪ ಆಗುತ್ತೆ. ಇದಿಷ್ಟು ಡಿ ಎ ಪಿ ಬಗ್ಗೆ ಆಗಿತ್ತು. ಕೊನೆಯಲ್ಲಿ ಡಿ ಎ ಪಿನ ಅಥವಾ ಎನ್ ಪಿ ಕೆನ ಅಂದರೆ ನಾನು ನಿಮಗೆ ಸಜೆಸ್ಟ್ ಮಾಡೋದು ಎನ್ ಪಿ ಕೆ. ಯಾಕಂದರೆ ಎನ್ ಪಿ ಕೆಯಲ್ಲಿ ಗಿಡಗಳಿಗೆ ಬೇಕಾಗಿರುವಂಥ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೂಡ ಇದೆ. ಸಾಲ್ಟ್ ಫಾರ್ಮಲ್ಲಿ ಇರೋದ್ರಿಂದ ಬೇಗನೆ ನೀರಲ್ಲಿ ಡಿಸಾಲ್ವ್ ಆಗುತ್ತೆ. ಹಾಗೇ ನಿಮ್ಗೆ ಯಾವುದಾದ್ರೂ ಕೆಮಿಕಲ್ ಫರ್ಟಿಲೈಸರ್ ಬಗ್ಗೆ ಡೌಟ್ ಇತ್ತು ಅಂದರೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡ್ತೀನಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಡೈಲಿ ಅಪ್ಡೇಟ್ಸ್ ಕೊಡ್ತಿರ್ತೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಗಾರ್ಡನ್ ರೋಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. ಹಾಗೆ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್.